ಇನ್ನು ಮುಂದೆ ನಿಮ್ಮ ನೆಚ್ಚಿನ ಧಾರಾವಾಹಿಗಳ ಫುಲ್ ಎಪಿಸೋಡ್ಗಳು ಸನ್ ಎಕ್ಸ್ಟ್ರಾಪ್ನಲ್ಲಿ ಮಾತ್ರ. ಅಮ್ಮ ಹೊರಡಣ್ವಾ. ಅಕ್ಕ ನೀವ್ ಯಾಕೆ ಇಲ್ಲಿ ನಿಂತಿದ್ದೀರಾ? ನನ್ ಗಹನನ್ನ ಕರ್ಕೊಂಡು ಹೋಗಿ ಕರಾಟೆ ಮಾಸ್ಟರ್ನ ಮೀಟ್ ಮಾಡಿ ಸ್ಪೋರ್ಟ್ಸ್ ಸ್ವಲ್ಪ ಕಾಸ್ಟ್ಯೂಮ್ ಎಲ್ಲ ತಗೋಬೇಕು, ಅದನ್ನೆಲ್ಲ ತಗೊಂಡ್ಬರ್ತೀನಿ. ಆಯ್ತಕ್ಕ, ನೀವ್ ಹೋಗ್ ಬನ್ನಿ. ಆಲ್ ದ ಬೆಸ್ಟ್ ಕಡೆ. ಥ್ಯಾಂಕ್ ಯು ಚಿಕ್ಕಮ್ಮ. ಆಲ್ ದ ಬೆಸ್ಟ್ ಕಡೆ. ಥ್ಯಾಂಕ್ ಯು ಚಿಕ್ಕಮ್ಮ. ನೋಡು, ನಿಮ್ ಅಜ್ಜಿ ರೂಮ್ ಒಳಗಡೆ ಹೋಗಿದ್ದಾರೆ, ಅವ್ರ ಆಚೆ ಬರಕ್ಕೂ ಮುಂಚೆ ನೀವ್ ಇಲ್ಲಿಂದ ಜಾಗ ಖಾಲಿ ಮಾಡಿ. ಅಲ್ಲ ವಾಣಿ, ಅತ್ತೆ ಕೇಳಿದ್ರೆ ಏನ್ ಹೇಳೋದು? ಅಕ್ಕ, ನಿಮ್ ಅತ್ತೆ ಏನಾದ್ರು ಕೇಳಿದ್ರೆ ನಾವೇನಾದ್ರು ಹೇಳಿ ಮ್ಯಾನೇಜ್ ಮಾಡ್ತೀವಿ. ಓಕೆ, ಭಾರ್ಗವಿ ಜೇಡ್ವಿ ತಂದೆ. ಲೇ, ಇದರಲ್ಲಿ ಬಿಪಿ ಮಾದರಿ ಯಾವ್ದಂತ ಸ್ವಲ್ಪ ನೋಡ್ ಹೇಳೆ. ಈ ಮಾತ್ರ ಅತ್ತೆ. ಸರಿ, ಕೊಡು ತಗೊಳ್ಳಿ. ಓಕೆ ಅಕ್ಕ. ಏ ಗಹನ, ನೀನ್ ಯಾಕೆ ಇನ್ನು ಮನೇಲಿದ್ಯಾ? ಸ್ಕೂಲ್ಗೆ ಹೋಗ್ಲಿಲ್ವಾ? ಅದು ಅಜ್ಜಿ. ಅತ್ತೆ, ಅವಳಗ್ ಜ್ವರ ಬಂದಿದೆ. ಹೌದಾ? ಅಯ್ಯೋ ಅತ್ತೆ. ಯಾಕೆ, ಏನಾಯ್ತೆ? ಅವಳನ್ನ ಮುಟ್ಬೇಡಿ, ಅವಳ ಪೀರಿಯಡ್ಸ್ ಆಗಿದ್ದಾಳೆ. ಹಂಗಂದ್ರೆ ಅವಳು ಮುಟ್ಟಾಗಿದ್ದಾಳೆ. ಅಯ್ಯಯ್ಯೋ, ತುತ್ತು ತುತ್ತು ತುತ್ತು, ಏನ್ರೇ ಇದು? ಏನಾಗಿದೆ ನಿಮ್ಗೆ? ಮುಟ್ಟಾಗಿರೋ ಹುಡುಗಿನ ಮುಟ್ಟಿಸ್ಕೊಂಡು ಮನೆಯಲ್ಲ ಓಡಾಡ ಬಿಟ್ಟಿದಾರಲ್ಲ, ನಿಮ್ ತಲೆ ಸ್ವಲ್ಪ ಬುದ್ಧಿ ಇಲ್ವಾ? ಅಯ್ಯೋ ಅತ್ತೆ, ನೀವಿನ್ನು ಯಾವ ಕಾಲದಲ್ಲಿ ಇದ್ದೀರಾ ಅಂತ? ಮುಟ್ಟಾದ್ರೆ ಮೂರ್ ದಿನ ಆಚೆ ಬರಬಾರ್ದು, ಯಾರನ್ನು ಮುಟ್ಟಿಸ್ಕೋಬಾರ್ದು ಅಂದ್ರೆ ಹೇಗತ್ತೆ? ಅವತ್ ನಿಮ್ಗೆ ಹುಷಾರಿಲ್ದ ಇರ್ಬೇಕಾದ್ರೆ ಹಾಸ್ಪಿಟ್ಲಿ ಕರ್ಕೊಂಡು ಹೋಗಿದ್ವಲ್ಲ, ನಿಮ್ಗೆ ಟ್ರೀಟ್ಮೆಂಟ್ ಕೊಟ್ಟ ಡಾಕ್ಟರ್, ನಿಮ್ಗೆ ಇಂಜೆಕ್ಷನ್ ಹಾಕಿದ ನರ್ಸ್, ಇವರೆಲ್ಲ ಆಗಿರಲ್ಲ ಅಂತ ಏನ್ ಗ್ಯಾರಂಟಿ? ಆಯ್ತು, ಅದನ್ ಬಿಟ್ಟಾಕಿ. ದಿನ ಬೆಳಿಗ್ಗೆ ಆದ್ರೆ ನಮ್ಮನೆ ಬಾಗ್ಲಿಗೆ ಹೂ ತಂದ್ಕೊಡ್ತಾಳಲ್ಲ ಕಲ್ಪಿ, ಒಂದಿನಾದ್ರೂ ಮಿಸ್ ಮಾಡಿದಳ ಇಲ್ಲ ತಾನೆ? ಅಂದ್ಮೇಲೆ ಮುಟ್ಟಾದಾಗ್ಲೂ ಹೂ ತಂದ್ಕೊಡ್ತಾಳೆ ಅಂತ ಅರ್ಥ. ಅದೇ ಹೂ ತಗೊಂಡ್ ಬಂದು ದೇವ್ರ ಫೋಟೋಗ್ ಹಾಕಿ ಪೂಜೆ ಮಾಡ್ತೀವಿ. ಯಾವತ್ತಾದ್ರೂ ದೇವ್ರೆದ್ ಬಂದು ಬೇಡ ನಮ್ಗೆ ಹೂ ಹಾಕಿ ಪೂಜೆ ಮಾಡ್ಬಿಡಿ ಅಂತ ಹೇಳಿದ್ಯಾ? ಅದಕ್ಕೆ ಅಂತ ಅಂತ ಟೈಮ್ ಅಲ್ಲೆಲ್ಲ ದೇವ್ರ ಮನೆಗೆ ಹೋಗಿ ಪೂಜೆ ಮಾಡಿ ಅಂತ ನಾನು ಹೇಳ್ತಿಲ್ಲ. ಆ ತಪ್ಪು, ಆದ್ರೆ ಮನೇಲಿ ಓಡಾಡ್ಬಾರ್ದು, ಎಲ್ಲೂ ಹೋಗ್ಬಾರ್ದು ಅಂತ ಹೇಳ್ತಿರಲ್ಲ, ಅದು ತಪ್ಪು ಅಂತ ನಾನು ಹೇಳ್ತಿರೋದು. ಆಗಿನ ಕಾಲದಲ್ಲಿ ಯಾಕೆ ಹೋಗ್ಬಾರ್ದು ಅಂತ ಹೇಳ್ತಿದ್ರು ಅಂದ್ರೆ, ಹೋಗಿದ ಕಡೆ ಎಲ್ಲ ವಾಶ್ರೂಮ್ ಇರ್ತಿರ್ಲಿಲ್ಲ ಅತ್ತೆ, ಕಂಫರ್ಟಬಲ್ ಆಗಿರಲ್ಲ ಅಂತ ಮರಳೆ ಇರ್ಬೇಕು ಅಂತ ಹೇಳ್ತಿದ್ರು. ಆದ್ರೆ ಈಗ ಆತರ ಇಲ್ಲ ಅತ್ತೆ, ಎಲ್ಲ ಕಡೆ ಒಳ್ಳೊಳ್ಳೆ ಫೆಸಿಲಿಟೀಸ್ ಇರುತ್ತೆ, ಯಾವ್ದಕ್ಕೂ ತೊಂದರೆ ಇರಲ್ಲ. ಹಾಗಾದ್ರೆ ಆಗಿನ ಕಾಲದಲ್ಲಿ ಮಾಡಿರೋ ಆಚಾರ ವಿಚಾರ ಎಲ್ಲ ತಪ್ಪು ಅಂತ ಹೇಳ್ತಾ ಇದೀಯಾ? ತಪ್ಪು ಅಂತ ಹೇಳ್ತಿಲ್ಲ ಅತ್ತೆ. ನಮ್ ದೇಶದಲ್ಲಿ ಯಾವುದೇ ಶಾಸ್ತ್ರ ಸಂಪ್ರದಾಯಗಳನ್ನ ಮಾಡಿದ್ರು ಅದನ್ನ ವೈಜ್ಞಾನಿಕವಾಗಿ ಯೋಚನೆ ಮಾಡಿನೇ ಮಾಡಿರ್ತಾರೆ. ಅದನ್ನೆಲ್ಲ ಅರ್ಥ ಮಾಡ್ಕೊಳ್ದೇನೆ ಬರೀ ಶಾಸ್ತ್ರ ಸಂಪ್ರದಾಯ ಅಂತ ನೋಡೋದ್ರಿಂದಾನೇ ಇವತ್ತು ಮೂಢನಂಬಿಕೆಯಾಗಿ ಬದಲಾಗಿದೆ. ಹಾಗಾದ್ರೆ ಅಂತ ಸಮಯದಲ್ಲಿ ದೇವಸ್ಥಾನಕ್ಕೆ ಹೋಗ್ಬಾರ್ದು ಅಂತ ಹೇಳ್ತಾರಲ್ಲ, ಅದ್ಯಾಕೆ? ಅದು ದೇವಸ್ಥಾನದಲ್ಲಿ ಒಂದು ವೈಬ್ರೇಷನ್ ಇರುತ್ತೆ, ಇಂಥ ಸಮಯದಲ್ಲಿ ಹೆಣ್ಮಕ್ಳು ದೈಹಿಕವಾಗಿಯೂ ಮಾನಸಿಕವಾಗಿಯೂ ಸ್ವಲ್ಪ ವೀಕ್ ಆಗಿರೋದ್ರಿಂದ ಅದನ್ನ ತಡ್ಕೊಳ್ಳೋ ಶಕ್ತಿ ಅವ್ರಿಗಿರಲ್ಲ. ಅದರಿಂದ ಅವ್ರ ಆರೋಗ್ಯದಲ್ಲಿ ಏರ್ಪೇರಾಗೋ ಸಾಧ್ಯತೆ ಇರುತ್ತೆ. ಅದಕ್ಕೋಸ್ಕರನೇ ಅತ್ತೆ. ಅಮ್ಮ ತಾಯಿದಿರ ಏನೋ ಗೊತ್ತಿಲ್ಲದೆ ಕೇಳ್ಬಿಟ್ಟೆ ಕಣ್ರಮ್ಮ. ಹೋಗಮ್ಮ, ನಿನ್ನ ಮಗಳ ಕರ್ಕೊಂಡು ಎಲ್ಲಿ ಬೇಕಾದ್ರೂ ಹೋಗು. ನನ್ನ ಮಗಳು ನೋಡು ಹೆಂಗ್ ಕೂತವಳೆ. ಲೇ ಐಶೋ, ಐಶೋ. ಇವ್ರನ್ನ ನೋಡಿದ್ರೆ ಮಾತಾಡಿ ಮಾತ್ರ ಸಾಯಿಸ್ತಾರೆ, ಅವ್ಳು ನೋಡಿದ್ರೆ ಮಾತಾಡದೆ ಮಾತಾಡದೆ ಸಾಯಿಸ್ತಾಳೆ. ನನ್ ಕರ್ಮ. ಅಯ್ಯೋ, ಇದು ಯಾವ ಮಾಟ ತಗೋಬೇಕು ಅಂತ ಮರ್ತೆ ಹೋಯ್ತಲ್ಲ. ಏ ಭಾರ್ಗವಿ, ಇದು ಯಾವ ಮಾಟ ತಗೋಬೇಕೆ? ಇದು ಇದೇನಾ? ಇಂತ ಒಂದ್ ನಾಲ್ಕು ಸಬ್ಜೆಕ್ಟ್ ನ ರೆಡಿ ಮಾಡಿ ಇಟ್ಕೊಂಡಿರ್ಬೇಕಕ್ಕ. ಅತ್ತೆ ಪ್ರಶ್ನೆ ಮೇಲೆ ಪ್ರಶ್ನೆ ಮಾಡಿದಾಗ ಕೊಡ್ತಾ ಇರ್ಬೇಕು. ಕರೆಕ್ಟ್ ಆಗಿ ಹೇಳ್ದೆ ಕಣೆ ನೀನು. ಅಮ್ಮ, ಬರೀ ಕೋಚ್ ನ ಮೀಟ್ ಮಾಡ್ಕೊಂಬರ್ಬೇಕು ಅಂದ್ರೆ ಇಷ್ಟೆಲ್ಲ ಕಷ್ಟ ಪಡ್ಬೇಕು, ಡೈಲಿ ಕ್ಲಾಸಸ್ ಹೆಂಗಮ್ಮ ಹೋಗ್ಲಿ? ಅದೆಲ್ಲ ನೀನೇನು ತಲೆ ಕೆಡಿಸ್ಕೋಬೇಡ, ನಾನಿದ್ದೀನಿ. ಸರಿ, ನಾವಿಬ್ರು ಹೋಗ್ ಬರ್ತೀವಿ. ಹ್ಮ್, ಬಾಯ್ ಚಿಕ್ಕಮ್ಮ, ಬಾಯ್ ಚಿಕ್ಕಮ್ಮ, ಬಾಯ್ ಬಾಯ್ ಅತ್ತೆ, ಬಾಯ್. ಅಕ್ಕ,
ಏನಾಯ್ತಕ್ಕ ಇವಳಿಗೆ? ನೆನ್ನೆಯಿಂದ ನೋಡ್ತಾ ಇದ್ದೀನಿ, ಹಿಂಗೆ ಕೂತಿದ್ದಾಳೆ. ಐಶು, ಹೌದು ಕಣೆ, ಏನಾಯ್ತು ನಿಂಗೆ? ಮಂಕಾಗಿದ್ಯಲ್ಲ. ಅಯ್ಯ ಲೇ ಐಶು, ಏನಾಗಿದೆ ಇವಳಿಗೆ? ಹೌದು, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ. ಹೂ ಕಣೆ, ಅದ್ರ ಜೊತೆಗೆ ಸೋಫಾನೂ ರೆಡಿ ಇದೆ, ನಾನು ಅಡುಗೆನೂ ರೆಡಿ ಮಾಡ್ಬಿಡ್ತೀನಿ. ಅಕ್ಕ ಇವನಕ್ಕ ಬಂದ ಲೈ ಯಾವ ಲೈ ಪೆಂಗನ ನಮ್ಮ ಮಗನೇ, ಏನು ಕಡ್ಡ ಬರ್ತಾ ಇದ್ಯಾ? ಮಾಮ ನಾನು ಬರ್ತೀನಿ ಮಾಮ. ಲೈ ಸುಮ್ನೆ ಹೋಗ ಲೈ. ಬರ್ತೀನಿ ಮಾಮ. ನೀವು ನನ್ನ ಬಿಟ್ಟೋಗ್ಬಿಡ್ತೀರಂತ ಗೊತ್ತಿದ್ದೆ, ನಾನು ಇದೇ ರೂಟಲ್ಲಿ ಕಾಯ್ಕೊಂಡಿದ್ದೆ, ನೀವು ಬಂದೇ ಬರ್ತೀರಂತ. ಹೆಂಗೆ ಪೆಂಗನ್ ತರ ಆಡ್ಬೇಡ, ಹೋಗು ಅಂತ ಹೇಳಿದ್ದು. ಬರ್ತೀನಿ ಮಾಮ. ಮಾಮ ಬತ್ ಮಾಮ, ಪ್ಲೀಸ್ ಮಾಮ, ಪ್ಲೀಸ್ ಮಾಮ, ಬರ್ತೀನಿ ಮಾಮ. ಹೇಗಿರ್ತೆ ಅಲ್ಲಿ ಹೋಗ್ತಾ ಇರೋದು ಪೃಥ್ವಿ ಕಡೆ ಅಲ್ವಾ? ಹೌದು ಅಣ್ಣ. ಹೇಯ್ ಅವನ ಗಾಡಿಯಿಂದ ಹೋಗು. ಯಾಕೆ? ಕೇಳ್ತೆ, ಅವತ್ತೊಂದಿನ ಆಫೀಸ್ಗೆ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಎಸ್ಕೆಆರ್ ಆಫೀಸ್ ಅಲ್ಲಿ ಕುತ್ಕೊಂಡಿರ್ಲಿಲ್ವಾ? ಅದೇ ತರ ಇವತ್ತು ಇನ್ಯಾವನ ಆಫೀಸ್ ಅಲ್ಲಿ ಕುತ್ಕೊಂಡ್ಬಿಟ್ಟು ನಮ್ಮ ಮನೆ ಮಾನ ಮರ್ಯಾದೆಲ್ಲ ಕಳೆದ್ಬಿಟ್ಟಾಳಪ್ಪ.